ಕೀರ್ತನೆ 37. ಸಜ್ಜನ ದುರ್ಜನರ ಬಲಾಬಲ. ಕೇಡು ಮಾಡುವವರ ನೋಡಿ ಸಿಡಿಮಿಡಿಯಾಗಬೇಡ, ದುರಾಚಾರಿಗಳ ಕಂಡು ಮಚ್ಚರಗೊಳ್ಳಬೇಡ. ಅವರು ಒಣಗಿ ಹೋಗುವರು ಕಾಡುಗರಿಕೆಯಂತೆ, ಬೇಗ ಬಾಡಿ ಹೋಗುವರು ಕಾಯಿಪಲ್ಯದಂತೆ. ಒಳಿತನು ಮಾಡು, ಪ್ರಭುವಿನಲ್ಲಿ ಭರವಸೆ ಇಟ್ಟು, ಸುರಕ್ಷಿತವಾಗಿ ಬಾಳು ಸಿರಿನಾಡಿನಲ್ಲಿದ್ದು. ಪ್ರಭುವಿನಿಂದಲೇ ಬಯಸು ನಿನ್ನಾನಂದವನು, ನೆರವೇರಿಸುವನಾತ ನಿನ್ನ ಮನದಾಸೆಯನು. ಪ್ರಭುವಿಗೆ ಬಿಡು ಜೀವನಯಾತ್ರಾ ಚಿಂತೆಯನು, ಭರವಸೆಯಿಂದಿರು, ಆತನದನು ಸಾಗಿಸುವನು. ಬೆಳಗಿಸುವನು ನಿನ್ನ ಸತ್ಯಸಂಧತೆಯನ್ನು ಸೂರ್ಯೋದಯದಂತೆ, ಪ್ರಕಟಿಸುವನು ನಿನ್ನ ನ್ಯಾಯನಿಷ್ಠೆಯನ್ನು ನಡುಹಗಲಿನಂತೆ. ಪ್ರಭುವಿನ ಮುಂದೆ ಪ್ರಶಾಂತನಾಗಿರು, ಆತನಿಗೋಸ್ಕರ ಕಾದಿರು. ಸ್ವಾರ್ಥಿಗಳ ಕುತಂತ್ರಿಗಳ ಏಳಿಗೆಯ ಕಂಡು ಉರಿಗೊಳ್ಳದಿರು. ಅಡಗಿಸು ಕೋಪವನ್ನು, ವರ್ಜಿಸು ಕ್ರೋಧವನ್ನು. ಕಿಡಿಕಿಡಿಯಾಗಬೇಡ, ತರುವುದದು ಕೇಡನು. ವಧಿತರಾಗಿ ನಾಶವಾಗುವರು ಕೇಡು ಮಾಡುವವರು, ಪ್ರಭುವಿಗಾಗಿ ಕಾಯುವವರು ನಾಡಿಗೊಡೆಯರಾಗುವರು. ದುರುಳನು ಕಾಣದೆ ಹೋಗುವನು ಕೊಂಚ ಕಾಲದೊಳು, ಹುಡುಕಿದರೂ ಕಾಣಸಿಗನಾಗ ಊರು ಕೇರಿಗಳೊಳು. ದೀನದಲಿತರು ಬಾಧ್ಯಸ್ಥರಾಗುವರು ನಾಡಿಗೆ, ಆನಂದಿಸುವರು ಅಲ್ಲಿ ದೊರಕುವ ಸುಖಶಾಂತಿಗೆ. ದುರ್ಜನನು ಹೂಡಿಹನು ಒಳಸಂಚು ಸಜ್ಜನನ ವಿರುದ್ಧ, ಕಟಕಟನೆ ಹಲ್ಲು ಕಡಿಯುತಿಹನಿದೋ ಆತನ ವಿರುದ್ಧ. ಅಂಥವನ ಕಂಡು ಪ್ರಭು ನಸುನಗುತಿಹನು, ಅವನಿಗೊದಗಲಿಹ ಗತಿಯನ್ನು ಕಾಣುತಿಹನು. ಹಿಡಿದಿಹರು ದುರುಳರು ಕತ್ತಿಯನು, ಎತ್ತಿಹರು ಬಿಲ್ಲನು. ಕೆಡಹಲು ದೀನ ದಲಿತರನು, ಕೊಲ್ಲಲು ಸಜ್ಜನರನು. ಹಿಡಿದ ಕತ್ತಿ ಹಿಡಿದವರೆದೆಯನೇ ಇರುವುದು, ಎತ್ತಿದ ಬಿಲ್ಲುಬಾಣ ಸಿಡಿದು ಮುರಿಯುವುದು. ದುರುಳರ ವಿಪುಲ ಆಸ್ತಿಪಾಸ್ತಿಗಿಂತಲೂ ಸತ್ಯವಂತರ ಬಡತನವೆನಿತೋ ಮಿಗಿಲು. ಬತ್ತಿ ಹೋಗುವುದು ದುರ್ಜನರ ಭುಜಬಲ, ಸತ್ಯವಂತರಿಗೆ ಪ್ರಭುವೇ ಉನ್ನತ ಬಲ. ಸಜ್ಜನರಿಗೆ ಸಿಗುವ ಸೊತ್ತು ಶಾಶ್ವತ, ಪ್ರಭುವಿಗೆ ಗೊತ್ತು ಅವರ ಬಾಳಿನಂತ್ಯ. ಮಾನ ನಷ್ಟವಿರದು ಕಷ್ಟ ಕಾಲದಲ್ಲಿ, ಕುಂದು ಕೊರತೆ ಇರದು ಬರಗಾಲದಲ್ಲಿ. ದುರುಳರ ಬೆಡಗೋ ಬಾಡಿ ಹೋಗುವುದು ಹುಲ್ಲಿನಂತೆ, ಪ್ರಭುವಿನ ಶತ್ರುಗಳು ತೇಲಿ ಹೋಗುವರು ಹೊಗೆಯಂತೆ. ಕೊಂಡ ಸಾಲವನ್ನು ತೀರಿಸಲಾರನ ದುರ್ಜನನು, ಉದಾರವಾಗಿ ದಾನ ಧರ್ಮ ಮಾಳ್ಪನ ಸಜ್ಜನನು. ಪ್ರಭುವಿನಿಂದ ಆಶೀರ್ವದಿತರು ನಾಡಿಗೆ ಬಾಧ್ಯಸ್ಥರು, ಆತನಿಂದ ಶಾಪಗ್ರಸ್ತರು ಬಹಿಷ್ಕಂತರು. ಪ್ರಭುವಿಗೆ ಪ್ರಿಯವು ಮಾನವನ ಪ್ರವರ್ತನ, ಅವನ ನಡತೆಗೆ ಆತನೇ ಮಾರ್ಗದರ್ಶನ. ಬಿದ್ದರೂ ಅವನೆದ್ದೇ ತೀರುವನು, ಪ್ರಭು ಅವನಿಗೆ ಊರುಗೋಲಾಗಿಹನು. ಸಜ್ಜನ ದಿಕ್ಕಿಲ್ಲದಿರುವುದನು, ಅವನ ಸಂತತಿ ಭಿಕ್ಷೆ ಬೇಡುವುದನು ನಾ ಕಾಣೆನು. ವೃದ್ಧ ನಾನೆಂದು ಕಾಣೆನು, ಬಾಲ್ಯದಿಂದ ಕಾಣೆನು. ದಾನ ನೀಡುವನು, ಸಾಲ ನಿರಾಕರಿಸನು ಸಜ್ಜನನು. ಆತನ ಸಂತಾನ ಹೊಂದುವುದು ಆಶೀರ್ವಾದವನು. ಕೆಟ್ಟದನ್ನು ಬಿಡು, ಒಳ್ಳೆಯದನ್ನು ಮಾಡು, ಸಿರಿನಾಡಿನಲ್ಲಿ ಚಿರಕಾಲ ಬಾಳು. ಪ್ರಭುವು ನ್ಯಾಯಪ್ರಿಯನು, ಭಕ್ತ ಜನರ ಪರಿಪಾಲಕನು. ಚಿರ ಉಳಿಸುವನು ಇವರನ್ನು, ಅಳಿಸುವನು ದುರುಳರ ಪೀಳಿಗೆಯನ್ನು. ಸಜ್ಜನರು ಸಿರಿನಾಡಿಗೆ ಬಾಧ್ಯಸ್ಥರು, ಅಲ್ಲವರು ಶಾಶ್ವತವಾಗಿ ಬಾಳುವರು. ಸಜ್ಜನರ ಬಾಯಿ ಆಡುವುದು ಸುಜ್ಞಾನವನು, ಅವನ ನಾಲಿಗೆ ನುಡಿಯುವುದು ನ್ಯಾಯ ನೀತಿಯನು. ಅವನ ಎದೆಯಲ್ಲಿದೆ ದೇವರ ನಿಯಮ, ನೆಲೆ ತಪ್ಪದು ಅವನ ನಡತೆಯ ಕ್ರಮ. ದುಷ್ಟನಿಟ್ಟಿರುವನು ಕಣ್ಣನು ಸಜ್ಜನರ ಮೇಲೆ, ಹೊಂಚು ಹಾಕಿ ನೋಡುತ್ತಿಹನು ಮಾಡಲವರ ಕೊಲೆ. ಪ್ರಭು ಬಿಡನವನನು ದುಷ್ಟ ಶಕ್ತಿಯ ವಶಕ್ಕೆ, ಗುರಿಪಡಿಸನು ನ್ಯಾಯಸ್ಥಾನದ ಶಿಕ್ಷೆಗೆ. ಪ್ರಭುವನ್ನು ನಂಬಿ ನಡೆ, ಆತನ ಪಥದಲ್ಲೇ ಉದ್ಧಾರವಾಗುವೆ, ನಾಡಿಗೊಡೆಯನಾಗುವೆ. ದುಷ್ಟರ ವಿನಾಶವನ್ನು ಕಣ್ಣಾರೆ ಕಾಣುವೆ. ದುರುಳನೋರ್ವ ಮಹಾಗರ್ವದಿಂದ ಬಾಳುತ್ತಿದ್ದ, ಹುಲುಸಾಗಿ ಬೆಳೆದ ದೇವದಾರು ಮರದಂತಿದ್ದ. ಕ್ರಮೇಣ ನಾನು ಆ ಮಾರ್ಗವಾಗಿ ನಡೆಯಲು ಕಾಣಲಿಲ್ಲ, ಗುರುತೂ ಇರಲಿಲ್ಲ ಹುಡುಕಲು. ನಿರಪರಾಧಿಯನ್ನು ಲಕ್ಷಿಸು, ಸತ್ಪುರುಷನನ್ನು ವೀಕ್ಷಿಸು. ಶಾಂತಿ ಪ್ರಿಯನಿಗಿದೆ ಸಂತಾನ ವೃದ್ಧಿ, ಇದ ಗಮನಿಸು. ನಾಶವಾಗುವುದು ನಿಜ,
ದೋಷಿಗಳ ಮನೆತನ, ನಿರ್ಮೂಲವಾಗುವುದು ದುರುಳರ ಸಂತಾನ. ಸಜ್ಜನರ ಜೀವೋದ್ಧಾರ ಪ್ರಭುವಿನಿಂದ, ಆಪತ್ಕಾಲದಲ್ಲಿ ಆಶ್ರಯ ಆತನಿಂದ. ತನ್ನಾಶ್ರಿತರನ್ನು ಪ್ರಭು ಕೈ ನೀಡಿ ಕಾಪಾಡುವನು, ದುಷ್ಟರ ವಶದಿಂದವರನ್ನು ತಪ್ಪಿಸಿ ಉದ್ಧರಿಸುವನು.